ಆತ್ಮೀಯ ಕನ್ನಡಿಗರಿಗೆ ನಮಸ್ಕಾರ. ಇದೊಂಥರ ಒಂದು ಅದ್ಭುತ ಅವಕಾಶ ಅಂತ ಹೇಳ್ಬೋದು. ಎಷ್ಟೋ ಕನ್ನಡಿಗರ ಪಾಲಿಗೆ ಈ ಮಹಾನ್ ಪ್ರತಿಭೆಗಳು ಇವತ್ತಿಗೂ ಕೂಡ ಬಾಲನಟರು. ಇವರ ಹಾಸ್ಯ, ಇವರ ಅದ್ಭುತ ಅಭಿನಯ ಇವತ್ತೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ತಾನೇ ಸುಮ್ಮನೆ ಯೂಟ್ಯೂಬ್ನಲ್ಲಿ ಎಸ್ ಪಿ ಸಾಂಗ್ಲೆಯನ್ನು ನೋಡ್ತಾ ಇದ್ದೆ. ಆ ಎಸ್ ಪಿ ಸಾಂಗ್ಲೆಯಲ್ಲಿ ಇದ್ದಂಥವ್ರು, ಆ ಗಣೇಶನ ಮದುವೆಯಲ್ಲಿ ಅದ್ಭುತವಾಗಿ ನಡೆಸಿದಂಥವ್ರು, ಇಬ್ಬರೂ ಮಾಸ್ಟರ್ ಕಲಾವಿದರು. ಇವತ್ತು ತನ್ನ ಹೆಸರಿನ ಮುಂದೆ ಮಾಸ್ಟರ್ ಅಂತಲೇ ಸೇರಿಸ್ಕೊಂಡು ಕನ್ನಡಿಗರನ್ನ ಹತ್ತಿರವಾಗಿರುವಂಥ ಇಬ್ಬರು ನಟರು ಜೊತೆಗಿದ್ದಾರೆ. ಮೊದಲಾಗಿ ನಮ್ಮ ಅಣ್ಣ ಆನಂದ್ ಅಣ್ಣ, ಮಾಸ್ಟರ್ ಆನಂದ್ ಅವರು ಇದ್ದಾರೆ, ಹಾಗೆ ಮಾಸ್ಟರ್ ಮಂಜುನಾಥ್ ಅವರು ಇದ್ದಾರೆ. ಅವರು ಒಂದು ವಿಶೇಷವಾದ ಸಂದರ್ಭಕ್ಕೆ ಇಲ್ಲಿ ಸೇರಿದ್ದಾರೆ. ಒಂದು ಪಕ್ಷ ನಂಗೆ ಅನಿಸುತ್ತೆ ಆನಂದ್ ಅಣ್ಣ, ಇವತ್ತಿನ ಕಾರ್ಯಕ್ರಮಕ್ಕೆ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇದ್ದಿದ್ರು ಕೂಡ ಅವರೇ ಬರ್ತಿದ್ರು ಅಂತ ಕಾಣುತ್ತೆ. ಅವರೆಲ್ಲ ಒಂದು ಅವರು ಕೂಡ ಮಾಸ್ಟರ್ ಕಲಾವಿದರಾಗಿ ಎಲ್ಲರನ್ನು ಎಲ್ಲ ಮನಸ್ಸು ಎಳೆದವರು, ಇವತ್ತು ಎಲ್ಲರಿಗೂ ಮನಸ್ಸಲ್ಲಿ ಇರೋರು. ಇದೊಂದು ವಿಶೇಷವಾದ ಅಕೇಶನ್, ವಿಶೇಷವಾದ ಸಂದರ್ಭಕ್ಕೆ ನೀವು ಇಬ್ಬರು ಸೇರಿದ್ದು ಹೆಂಗೆ ಅನ್ಸುತ್ತೆ? ನನಗೆ ತುಂಬ ಖುಷಿ ಆಯಿತು. ಏನಂತಂದರೆ ನಾನು ನೋಡ್ದಿರೋಂಥ ನಮ್ಮ ಸೀನಿಯರ್ ಬಾಲನಟರು ಏನಿದ್ರು ಕನ್ನಡ ಇಂಡಸ್ಟ್ರಿಗೆ, ನಮಗಿಂತ ಮುಂಚೆ ಎಲ್ಲ ಕೊಡುಗೆ ಕೊಟ್ಟವರು, ಅವ್ರನ್ನೆಲ್ಲನೂ ನೋಡೋ ಅಂತ ಒಂದು ಖುಷಿ ಇದೆಯಲ್ಲ, ಸಖತ್ ಮಜಾ ಆಯ್ತು ಇವತ್ತು ನನಗೆ. ಆ್ಯಕ್ಚುಲಿ ಎಲ್ಲ ಹೋಗ್ಬಿಟ್ಟಿದ್ರಲ್ಲ ಅವ್ರನ್ನ ಕೇಳಿ ಮತ್ತೆ ಬರ್ಬೇಕು ಅಂತ ಹೇಳ್ಬೇಕು. ಇಲ್ಲ, ಫಸ್ಟ್ ಆಫ್ ಆಲ್ ಅಪ್ಪನ್ ತುಂಬ ಮಿಸ್ ಮಾಡ್ತಾ ಇದ್ದೀವಿ. ಬಟ್ ಅವ್ರು ಎಂಥ ಒಂದು ಬಾಡಿ ಆಫ್ ವರ್ಕ್ ಮಾಡಿಟ್ಟು ಹೋಗಿದ್ದಾರೆ ಅಂತಂದರೆ ಅದನ್ನು ನೋಡಿದಾಗೆಲ್ಲ ಒಂದು ಖುಷಿ ಆಗುತ್ತೆ, ಜೊತೆಗೆ ಬೇಜಾರಾಗುತ್ತೆ. ಅದು ಹೇಳ್ಕೊಳ್ಳೋದಾರದಂಥ ಒಂದು ಪೇಯ್ನ್ ಅದು. ಆಮೇಲೆ ಅಂದ್ಕೊಳ್ಳೋದು ಇಲ್ಲ ಇಲ್ಲ ನಮ್ಮ ಜೊತೆ ಎಲ್ಲೋ ಇದ್ದಾರೆ ಅಂತ ಅಂದ್ಕೊಂಡು ಖುಷಿ ಆಗೋದು. ಸೊ ಡೆಫಿನೆಟ್ಲಿ 1-2 ಇಯರ್ಸ್ ಸೀನಿಯರ್, 1 ಇಯರ್ ಸೀನಿಯರ್ ಅಪ್ಪು ಅವರು. ಸೊ ಅವರು ಮಾರ್ಕು ಏನೋ ಹಾದಿ ಹೋದಂಥ ಹಾದಿಯಲ್ಲೇ ನಡ್ಕೊಂಡು ಬಂದು ಏನೋ ಒಂದು ಸಣ್ಣ ಪುಟ್ಟ ಹೆಸರು ಮಾಡಿಬಿಟ್ಟಿದ್ವಿ. ಬಟ್ ಆನಂದ್ ಹೇಳಿದಾಗೆ ತುಂಬ ಖುಷಿ ಆಯಿತು, ಆಶ್ಚರ್ಯನೂ ಆಯಿತು. ನನ್ನ ಮೇಲೆ ನನಗೆ ಸ್ವಲ್ಪ ಬೇಜಾರಾಯಿತು ಅಂದರೆ ನನಗೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ಸೀನಿಯರ್ಸ್ ನಮಗೆ ಮುಂಚೆ ಈ ಥರ ಒಂದು ಚೈಲ್ಡ್ ಆ್ಯಕ್ಟರ್ ಆಗಿ ಇಷ್ಟೊಂದು ಒಂದು ಸಾಧನೆಗಳು ಮಾಡಿದ್ದಾರೆ ಅವ್ರು ನಮ್ಗೆ ಗೊತ್ತಿಲ್ವಲ್ಲ ಅನ್ನೋದು ಒಂದು ಸ್ವಲ್ಪ ಒಳಗೆ ಬೇಜಾರಾಯಿತು. ಬಟ್ ಇದನ್ನು ತುಂಬ ಥ್ಯಾಂಕ್ಸ್ ಭಾಮಹರೀಶ್ ಅವ್ರಿಗೆ, ನಮ್ಮ ಚಲನಚಿತ್ರ ಮಂಡಳಿ ಅವ್ರಿಗೆ. ಯಾಕೆ ಹೇಳಬೇಕು ಅಂತಂದರೆ ಈ ಒಂದು ಒಕೇಶನ್ ಏನು ಚಿಲ್ಡ್ರನ್ಸ್ ಡೇ ಒಕೇಶನ್ಗೆ ಆದ್ರೂ ಈ ಥರ ಯುನೀಕಾಗಿ ನಮ್ಮನ್ನೆಲ್ಲರನ್ನೂ ಕರೆಸಿ ಒಂದು ಒಂದು ನಮ್ಮ ನಮ್ಮ ಒಂದು ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಜನಗಳಿಗೂ ಎಷ್ಟೋ ಜನಗಳಿಗೆ ನಂತರ ನಾನು ಒಬ್ಬ ಬಾಲನಟನಾಗಿ ಗೊತ್ತಿಲ್ಲದೆ ಇರೋ ವಿಚಾರ ಎಷ್ಟೋ ಜನಗಳಿಗೆ ಗೊತ್ತು ಮಾಡೋ ಮೂಲಕ ಇದೊಂದು ಏನು ಏರ್ಪಡಿಸೋದಕ್ಕೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಬಯಸ್ತೀನಿ. ತುಂಬಾ ಖುಷಿ ಆಗ್ತಾ ಇದ್ದೀನಿ ಸರ್. ನಿಮ್ಮಿಬ್ಬರಿಗೂ ಮತ್ತು ನಿಮ್ಮ ಅಂದರೆ ಒಂದು 17 ಸ್ಪೀಡ್ 18 ಸ್ಪೀಡಲ್ಲಿ ಮಾಸ್ಟರ್ ಕಲಾವಿದರಂದರೆ ಪುನೀತ್ ರಾಜ್ಕುಮಾರ್ ಅವರು, ಆನಂದ್ ಅವರು, ಮಾಸ್ಟರ್ ಮಂಜುನಾಥ್ ಅವರು ಎಲ್ಲ. ಆದರೆ ಅವರು ನಿಮ್ಮ ಸ್ವಲ್ಪ ಸೀನಿಯರ್, ಯಾಕಂದ್ರೆ 6 ತಿಂಗಳು ಶಿಶುವಾಗಿದ್ದಾಗ ಅವರು ನಡೆಸ್ಬಿಟ್ಟಿದ್ರು. ಹಂಗಾಗಿ ಅಲ್ಲಲ್ಲ ಏಜ್ ಅಂತಲ್ಲ, ಇಯರ್ ಆಫ್ ಚೈಲ್ಡ್ ಆರ್ಟಿಸ್ಟ್ ಅಂದ್ರೆ 70s 80s 90s 7 8 9. ಅಣ್ಣ ಈಗ ಹೇಳಿ, ನಿಮ್ಮಿಬ್ಬರದ್ದು ಸಾಮ್ಯತೆ ತುಂಬಾ ಇರುತ್ತೆ ಅಂದ್ರೆ ಮೀನ್ಸ್ ನೀವು ಅವರನ್ನ ನೋಡಿ ಕಲ್ತಿದ್ದು ಆ ಟೈಮಲ್ಲಿ, ಆ ಟೈಮ್ ಇನ್ಸ್ಪಿರೇಷನ್ ಆಗಿದ್ದು ಆ ತರದ ಘಟನೆ, ಆಮೇಲೆ ಅವ್ರು ಸಿಕ್ಕಾಗ ಮಾತಾಡಿಸಿದ್ದು ಹೆಂಗಿತ್ತು ಆ ಘಟನೆ ಏನಾದ್ರೂ ನೆನಪಿದೆಯಾ? ನನಗೆ ತುಂಬ ಅಂದ್ರೆ ಇನ್ಸ್ಪೈರ್ ಆಗಿರೋ ವಿಚಾರ ಇದೆ. ಯಾಕಂದ್ರೆ ಮನೇಲೆಲ್ಲ ಏನ್ ನುಡ್ಗಿರು, ಯಾಕೆ ಹಿಂಗ್ ಆಡ್ತಿರು ಆ ಸಾಂಗ್. ಇವತ್ತು ಕೂಡ ಎಲ್ಲೋ ಜರ್ನಿಗೆ ಹೋಗ್ಬೇಕಂದ್ರು ಹಾಡ ಕೇಳ್ಕೊಂಡು ಹೋಗುವಂತ ಒಂದು ಹಾಡದು. ಸೊ ಅಲ್ಲಿಂದ ಮಂಜು ಫ್ಯಾನು ರವಿ ಸರ್ ಹೆಂಗೆ ಅಂದ್ರೆ ನಮಗೆ ಹೆಡ್ ಆ್ಯಂಡ್ ಟೈಲ್ ಕಾಯಿನ್ ಥರ, ಇಲ್ಲೊಂದು ಡಾಲರ್ ಹಾಕೊಂಡ್ಬಿಡ್ಬೇಕು ನಾವು ಆ ಥರ. ಹಿಂಗೆ ತಿರುಗಿದ್ರೆ ರವಿ ಸರ್ ಹಿಂಗೆ ತಿರುಗಿ ಮಂಜು ಅನ್ನೋದು ಆ ಲೆವೆಲ್ ಆಫ್ ಫ್ಯಾನ್ ಅದಂತ ಇರೋವಂಥ ವಿಚಾರ. ಇನ್ಸ್ಪೈರ್ ಆಗಿರೋವಂಥದ್ದು ಎಲ್ಲೋ ಒಂದು ಕಡೆ ಪ್ರಾಯಶಃ ನಂಗೆ ಗೊತ್ತಿಲ್ಲ, ಧೈರ್ಯ ಬಂದಿದ್ದೂ ಇವ್ನು ನೋಡೇನ ಅಂತ ಅಂದರೆ ಏಯ್ ಮಾಡ್ಬೇಕು ಗುರು, ಮಾಡ್ಬೋದು ಗುರು ಅಂತ ಆ ಇನ್ಸ್ಪೈರ್ ಅಂತಿರಲ್ಲ ನೀವು ಪ್ರೇರಣೆ ಅದು. ಸೊ ಅಷ್ಟು ಮಂಜು ನಮ್ಮ ಲೈಫ್ ಮೇಲೆ ಪ್ರಭಾವ ಬೀರಿರ್ತಕ್ಕಂಥದ್ದು. ಅದಾದ ನಂತರ ಇವಾಗ ಚಿತ್ರರಂಗನೆಲ್ಲ ನೋಡಿದಾಗ ಮತ್ತು ಹಳೆ ಸಿನಿಮಾಗಳೆಲ್ಲ ನೋಡಿದಾಗ, ಅಪ್ಪು ಸರ್ ಸಿನಿಮಾಗಳೆಲ್ಲ ನೋಡಿದಾಗ ಎಂಥ ಪಾತ್ರ ಮಾಡಿದಾರಪ್ಪ ಅಂತ ಅವ್ರ ಬಗ್ಗೆ ಅನಿಸ್ತಕ್ಕಂಥದ್ದು. ಇವತ್ತು ಬಂದಂಥ ಎಷ್ಟು ಸೂಪರ್ ಸೀನಿಯರ್ಸ್ ಅಂತೇನು ಹೇಳಬೇಕು ಅವ್ರನ್ನೆಲ್ಲ ನೋಡಿದಾಗ ಓ ಹಿಂಗೆ ಅಂತೆಲ್ಲ ಸಿನಿಮಾ ಮಾಡಿದಾರಪ್ಪ ಅನ್ನೋ ಥರ. ನಾನು ಅದಕ್ಕೆ ಇವಾಗಲೂ ಯಾರೋ ಕೇಳ್ತಾ ಇದ್ದಾರೆ ಏನು ನಿಮ್ಮ ಫೀಲಿಂಗ್ ಅಂದರು, ಲಾಲ್ಬಾಗ್ದು ಒಂದು ತೋಟದಲ್ಲಿ ಒಂದು ಹೂವು ಇರುತ್ತೆ ಗೊತ್ತಾ, ಫ್ಲವರ್ ಶೋ ಅಲ್ಲ, ಅದು ಖುಷಿ ಪಡ್ತಾ ಇರುತ್ತೆ ಇವತ್ತು ಇಷ್ಟು ಹೂಗಳ ಮಧ್ಯೆ ನಾನು ಹಂಗೆ ಚಂದನವನದ ಒಂದು ಹೂವು ನಾನು ಅಪ್ಪ ಎಲ್ಲ ಇದ್ದಾರೆ ಇಲ್ಲಿ ನಾನು ಇದ್ದೀನಿ ಅನ್ನೋ ಒಂದು ಖುಷಿ ಫೀಲಲ್ಲಿ ಇದ್ದೀನಿ. ಸರ್ ಮಾಸ್ಟರ್ ಆನಂದ್ ಅವ್ರದ್ದು ಜಮಾನನು ನೀವು ನೋಡಿದ್ರಿ ನೀವು ಸಣ್ಣ ವಯಸ್ಸಲ್ಲೇ, ಅವರ ಇದು ನಟನೆ ಅವತ್ತಿನ ಜಮಾನ ನೀವು ನೆನೆಸ್ಕೊಳ್ಳೋದಾದ್ರೆ ಎಷ್ಟು ಹೇಳಿದ್ರು ಸಾಲದು. ತಮಾಷೆ ಏನಂತಂದ್ರೆ ನನ್ನ ಲಾಸ್ಟ್ 2-3 ಚಿತ್ರ ಇವನ ಫಸ್ಟ್ ಅಥವಾ ಸ್ಟಾರ್ಟಿಂಗ್ ಆಗ್ತಾನೆ ಇವನ್ ಕರಿಯರ್ ಸ್ಟಾರ್ಟ್ ಆಗ್ತಾ ಇತ್ತು. ಶಿವಶಂಕರ, ಹಿಂದರ್ ಜೋಗಿ, ನಾನು ಶಾಂತಿ ಕ್ರಾಂತಿ ಮಾಡಲಿಲ್ಲ ಬಟ್ ಹಿಂದರ್ ಜೋಗಿ ಮತ್ತೆ ಶಿವಶಂಕರ್ ಎಫ್ ಐ ಎಮ್ ನಾಟ್ ರಾಂಗ್,
ಒಟ್ಟಿಗೆ ಆಕ್ಟ್ ಮಾಡಿದ್ವಿ. ನನ್ನ ಕೈಯಲ್ಲಿ ಇವ್ನು ಎತ್ಕೊಂಡು ಓಡಾಡ್ತಾ ಇದೆ, ಅದು ಇವತ್ತು ಫೋಟೋ ಇದೆ. ಮೊನ್ನೆ ನನ್ನ ಒಂದು ಬರ್ಡೇಗೆ ಬಂದಾಗ ನಾನು ಆಗ್ಲೂ ಕೈಯಲ್ಲಿ ಎತ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ. ಈಗ ಸೊ ಇನ್ನೂ ಸಣ್ಣ ಆಗಿದ್ದಾನೆ, ಇಲ್ಲ ಇಲ್ಲ ಈಗಲೂ ಆಗುತ್ತೆ, ಮೊನ್ನೆ ಟ್ರೈ ಮಾಡಿ ನೋಡ್ಬಿಟ್ಟೆ ನಾನು. ಸೊ ತುಂಬ ತುಂಬ ನಾನು ತುಂಬ ಫ್ಯಾನ್ ಇವೊಂದು. ಗೌರಿ ಗಣೇಶ ಬಂದರೆ ಮಾತ್ರ ಯಾವುದೇ ಕಾರಣಕ್ಕೂ, ಎಸ್ಪೆಷಲಿ ಎಂ ಗಣೇಶ ಆ ಇದು ಇವತ್ತರೂ ನನ್ನ ಕೈಲಿ ಅದು ಚಾನಲ್ ಚೇಂಜ್ ಮಾಡೋಕ್ಕಾಗಲ್ಲ, ಒಂದು ಏನು ಇದು ಮಾಡೋಕ್ಕಾಗಲ್ಲ, ಯಾಕಂದರೆ ಅಂಥ ಎಕ್ಸ್ಟ್ರಾಡ್ನರಿ ಟ್ಯಾಲೆಂಟೆಡ್ ಇವನು. ಇನ್ನು ಅಂದರೆ ಇವನಿಗೆ ಜ್ಞಾಪಕ ಇಲ್ಲ, ಇನ್ನು ಚಿಕ್ಕ ಮಗು ಇದ್ದಾಗ ನಮ್ಮ ಆರ್ಟಿಸ್ಟ್ ಅಸೋಸಿಯೇಷನ್ ಫಂಕ್ಷನ್ಗೆಲ್ಲ ಬಂದು ಎಂತೆಂಥ ದಿಗ್ಗಜರ ಮುಂದೆ ಅವ್ರನ್ನ ಇಮಿಟೇಟ್ ಮಾಡಿ ತೋರಿಸಿದ್ದಾನೆ. ಅಂದರೆ ನಮಗೇನೆ ಸ್ವಲ್ಪ ಭಯ ಆಗೋದು, ಅಂದರೆ ಇವ್ರು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಮಾಡಿಬಿಟ್ನ, ಡಾಕ್ಟರ್ ವಿಶ್ವನಾಥನ್ ಅವ್ರಿಗೆ ಹಿಂಗೆ ಮಾಡಿ ತೋರಿಸ್ಬಿಟ್ನ ಅಂತ. ಬಟ್ ಅವರು ಎಷ್ಟು ಮನಸ್ಫೂರ್ತಿಯಾಗಿ ನಕ್ಕಿ ಇವನ್ನ ಟ್ಯಾಲೆಂಟನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಹೇಳೋ ವರ್ಡ್ಸೇ ಸಾಲದು. ಸೊ ಡೆಫಿನೆಟ್ಲಿ ಬಿಗ್ ಫ್ಯಾನ್. ಆ್ಯಂಡ್ ಇನ್ನೊಂದು ಜನಗಳಿಗೆ ಇದು ಗೊತ್ತಿರಲಿ, ನಾನು ಪಾಟಕ್ಕೆ ನಾನು ಒಂಥರ ಈ ಇದು ನನ್ನ ಮನೆ ಆದ್ರೂ ಏನು ಸಿನಿಮಾ ರಂಗ ನನ್ನ ಈ ಕಲಾರಂಗ ನನ್ನ ಮನೆ ಆದ್ರೂ ನಾನು ಎಲ್ಲೋ ಈ ಹೊರಗಡೆ ಕೆಲಸಕ್ಕೆ ಹೋಗಿರ್ತೀನಿ ನೋಡಿ, ಆ ಥರ ಹೋಗಿದ್ದನ್ನು ವಾಪಸ್ಸು ಹೊಡೆದು ಬಡಿದು ಬೈದು ಈ ಅಲ್ಲಿ ಇಲ್ಲಿ ಟಿ ವಿ ಮೇಲೆ ಕಾಣಿಸ್ಕೊಳ್ಳೋಕೆ ಮಾಡಿದ್ದ ಕಾರಣ ಮಾಸ್ಟರ್ ಆನಂದೇ. ಯಾಕಂದರೆ ಕರೆದು ಕರೆದು ಇನ್ನೊಂದು ರೀಸೆಂಟ್ ಆಗಿ ನಡೆದು ಇಷ್ಟು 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 ಸ್ಟ್ರೆಂತ್ ಇದೆ. ಸೊ ಅದೇ ಥರ ನಾನು ಸರ್ ನನ್ಗೆ ಯಾವಾಗಲೂ ಇವ್ನು ನೋಡಿದ್ರೆ ಕೈಯಲ್ಲಿರೋ ಮಗು ಜ್ಞಾಪಕ ಬರ್ತಾರೆ. ಆದರೆ ಇವತ್ತು ಇನ್ನೂ ಖುಷಿ ಅಂತಂದರೆ ಇವನು ಮಗಳು ಇನ್ನೂ ಎಕ್ಸ್ಟ್ರಾಡ್ನರಿ. ಸೊ ಫಸ್ಟ್ ನನ್ನ ಫೇವ್ರೆಟ್ ಆಗಿದ್ದ, ಈಗ ಸ್ಲೋವಾಗಿ ಅವಳು ಇವನನ್ನ ಸೈಡಿಗೆ ತಳ್ಳಿ ಜಾಗ ತೊಗೊಂಡು ಅವಳು ನಂಬರ್ ನಾನು ಅವಳು ಫ್ಯಾನ್ ಆಗ್ತಾ ಇದ್ದೀನಿ, ಈಗ ನಂಬರ್ ಒನ್ ಫ್ಯಾನ್ ಆಗ್ತಾ ಇದ್ದೀನಿ. ಅಣ್ಣ ಹಿಂಗೆ ನೋಡ್ತಾ ಅನಿಸ್ತು ಒಂದು ಎಲ್ಲರಿಗೂ, ಅದು ಎಲ್ಲರ ತಾಟಲ್ಲೂ ಬಂತದು. ಅಕಸ್ಮಾತ್ ಏನಾದರೂ ಈ ಅಷ್ಟು ಮಾಸ್ಟರ್ ಕಲಾವಿದರನ್ನೆಲ್ಲ ಒಟ್ಟುಗೂಡಿಸಿ ಇಬ್ಬರಲ್ಲಿ ಯಾರೊಬ್ರು ಡೈರೆಕ್ಷನ್ ಮಾಡಿ ಒಂದು ಸಿನಿಮಾ ಮಾಡ್ಬೋದಲ್ಲ ಅಂತ. ಏ ಯಾವಾಗಿಂದ ಬೆಳಗ್ಗೆ ಅದೇ ಮಾತುಕತೆ ಆಗ್ತಿದೆ, ಎಲ್ಲ ಸೇರಿದಿರೆಲ್ಲ ಒಂದು ಮಾಡೋಣ ಎಲ್ಲ ಮಾಡೋಣ ಅಂತ. ಅಪ್ಪ ಇದು ಜೋಶು ಹಿಂಗೆ ಇಟ್ಕೊಳ್ಳಿ, ಆರಂಭ ಶುರು ಆಗ್ಬೇಡಿ ಅಂತ ಹೇಳಿದ್ದೀನಿ. ಅದಕ್ಕೆ ಫಸ್ಟು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ ಎಲ್ಲ ಟಚ್ಗೆ ಬನ್ನಿ, ನಿಮ್ಮ ನಿಮ್ಮ ಕೆಲಸ ನಿಮ್ಮ ಸಮಯ ಅವೆಲ್ಲವನ್ನೂ ಹಾಕ್ತಾ ಹೋಗಿ, ರೆಗ್ಯುಲರ್ ಟಚ್ಚಲ್ಲಿ ಇರೋಣ. ಆಗ ಏನೋ ಒಂದು ಪ್ಲ್ಯಾನ್ ಮಾಡ್ಬೋದು, ಕನಿಷ್ಠ ಪಕ್ಷ ಅಟ್ಲೀಸ್ಟ್ ಸಮಥಿಂಗ್ ಡಿಜಿಟಲಿ ಏನಾರೋ ಒಂದು ಮಾಡ್ಬೋದು ಅಟ್ಲೀಸ್ಟು, ಸ್ಪೀಕಿಂಗ್ ಆಫ್ ರಿಯಾಲಿಟಿ ಅಂದ್ಬಿಟ್ಟು ಅಂತ. ನೋಡೋಣ, ಆಗಲಿ ಮಾಡಿ, ಟ್ರೈ ಮಾಡೋಣ. ಈಗ ನೀವು ಕೇಳಬೇಕು, ನಾವು ಕೇಳಿದ್ರೆ ಅದು ಆಗಲ್ಲ, ಎಲ್ಲೋದ್ರು ಯಾಕೆ ಬರಲ್ಲ ಅವರು ಅಂತ ವಾಪಸ್. ಇಲ್ಲ, ಅವರು ಬರದೇ ಇರೋದಕ್ಕೆ ಕಾರಣ ಅಂತಂದರೆ ಈಸ್ ಟೂ ಬಿಸಿ ಇನ್ ಅದರ್ ಥಿಂಗ್ಸ್, ಅದೆಲ್ಲ ಎಲ್ಲ ಫೈನ್. ಬಟ್ ನಾನು ಹೇಳ್ತಾ ಇರೋದೇನು ಅಂದರೆ ಮನಸ್ಸು ಮಾಡಬೇಕು ಅಷ್ಟೇ, ಮನಸ್ಸಿದ್ರೆ ಮಾದೇವ, ಆಗದಿರೋಂಥದ್ದೇನಿಲ್ಲ. ನೀನು ಮನಸ್ಸು ಮಾಡೋಣ ಅಂತ ಹೇಳ್ತಾ ಇನ್ ಅಷ್ಟೇ, ಹೀ ಶುಡ್ ಟೇಕ್ ಅ ಡಿಸಿಷನ್ ಅಷ್ಟೇ ಅದ್ರ ಬಗ್ಗೆ. ಇಲ್ಲ ಸರ್, ಡೆಫಿನೆಟ್ಲಿ ಡಿಸಿಷನ್ ತಗೊಳ್ಳೋಣ. ನಾನು ಇವರು ಎರಡು ಹಲವಾರು ಚಿತ್ರಗಳು ಮಾಡುವಾಗ ನಾನು ರೋಲ್ ಕೇಳಿದ್ದೆ, ಕೊಡಲಿಲ್ಲ. ಆದರೆ ಏನು ಮಾಡೋದು ಸ್ವಲ್ಪ ಇದು ಅಂತ. ಇಲ್ಲ, ಆನ್ ಅ ಸೀರಿಯಸ್ ನೋಟ್, ಡೆಫಿನೆಟ್ಲಿ ಡೈರೆಕ್ಷನ್ ಮಾಡೋ ಆಸೆ ಅಂತೂ ತುಂಬ ಇದೆ. ಸಂದರ್ಭಗಳು ಬರಬೇ, ಸನ್ನಿವೇಶಗಳು ಸಂದರ್ಭಗಳೆಲ್ಲ ಕೂಡಿ ಬರಬೇಕು, ಬರುತ್ತೆ ಅಂತ ನಂಬ್ತಾ ಇದ್ದೀನಿ. ಈಗ ಮಾಮ ಹರೀಶ್ ಅವರು ಒಂದು ನಿಮ್ಮದೇ ಒಂದು ಒಂದು ಅಸೋಸಿಯೇಷನ್ ಥರ ಮಾಡಿ ಒಂದು ಏನಾದರೂ ಒಂದು ಎಸ್ಪೆಷಲಿ ಮಕ್ಕಳಿಗೆ ಏನು ಚೈಲ್ಡ್ ಆರ್ಟಿಸ್ಟ್ಗೆ ಒಂದು ಸಪೋರ್ಟ್ ಒಂದು ಸಿಸ್ಟಮ್ ಇರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಇವತ್ತು ಆನಂದ್ ಸ್ಟೇಜ್ ಮೇಲೆ ತುಂಬಾ ಚೆನ್ನಾಗಿ ನಮಗಿದ್ದ ನಾವು ಆ್ಯಕ್ಟ್ ಮಾಡೋ ಟೈಮಲ್ಲಿ ಇದ್ದ ಒಂದಷ್ಟು ಚಾಲೆಂಜಸ್ಸು ಮತ್ತು ಈಗಿರೋ ಮಕ್ಕಳಿಗಿರೋ ಚಾಲೆಂಜಸ್ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅದನ್ನು ಡೆಫಿನೆಟ್ಲಿ ಎಲ್ಲರೂ ಪರಿಗಣಿಸ್ಬೇಕು, ಎಲ್ಲ ಸೀರಿಯಸ್ಸಾಗಿ ತೊಗೊಬೇಕು. ಜೊತೆಗೆ ಅವ್ರದ್ದು ವರ್ಕಿಂಗ್ ಅವರ್ಸು, ಅವ್ರಿಗೆ ಏನೇನು ಪ್ರೊಟೆಕ್ಷನ್ ಕೊಡಬೇಕು ಅದಷ್ಟನ್ನು ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಏನಾದ್ರು ಮಾಡೋದಕ್ಕೆ ಡೆಫಿನೆಟ್ಲಿ ಪ್ರಯತ್ನ ಮಾಡ್ತೀವಿ. ಅದ್ರ ಜೊತೆಗೆ ಒಂದು ಸಿನಿಮಾನೂ ಆಗಿಬಿಟ್ರೆ ವೈ ನಾಟ್. ನಾನು ಏನು ಕೇಳ್ತೀನಿ ಅಂದ್ರೆ, ಅಣ್ಣ ಇವತ್ತೊಂದು ಸಿನಿಮಾಲ ಒಂದು ನಾಯಿ ಬರಬೇಕು, ಕುರಿ ಬರಬೇಕು, ಕುದುರೆ ಬರಬೇಕು ಒಂದು 50 ರೂಲ್ ಇದೆ. ಮಗು ಹಂಗೆ ಅಲ್ವಾ, ಅದಕ್ಕಿಂತ ಮುಗ್ಧತೆ ಅಲ್ವಾ? ಪ್ರಾಣಿಗೂ ಮಗುಗೇನು ಡಿಫ್ರೆನ್ಸ್? ಅದು ಮಾತಾಡತ್ತೆ, ಇದು ಮಾತಾಡಲ್ಲ ಅಷ್ಟೇ. ಅದಕ್ಕೆ ಇಷ್ಟವ್ರ ನಿದ್ದೆ ಬೇಕು, ಇಷ್ಟವ್ರು ಆ್ಯಕ್ಟ್ ಮಾಡ, ಅದು ರೂಲ್ ಆ್ಯಕ್ಚುಲಿ ಇದೆ, ಅದು ಪೇಪರ್ಲ್ಲಿ ಓದಿದ್ದು ನಾನು. ಆದರೆ ಅನುಷ್ಠಾನಕ್ಕೆ ಎಷ್ಟು ಬಂದಿದೆ, ಎಷ್ಟು ಜನ ಅದನ್ನ ಪಾಲಿಸ್ತಾ ಇದ್ದೀವಿ, ಮತ್ತು ಲಕ್ಕಿಲಿ ನಾನು ಅದಕ್ಕೆ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ವಾಹಿನಿಲಿ ಬರೋ ಡ್ರಾಮಾ ಜೂನಿಯರ್ಸ್ ಇರ್ಬೋದು, ಅಥವಾ ನನ್ನ ಮಗಳು ಮಾಡ್ತಾ ಇರ್ತಕ್ಕಂಥ ನನ್ನಮ್ಮ ಸೂಪರ್ ಸ್ಟಾರ್ ಇರ್ಬೋದು, ವೆರಿ ಸೆನ್ಸಿಬಲ್ ಟೀಮ್ ಇದೆ. ಅಂದರೆ ಅಲ್ಲಿಗೆ ಇ ಪಿಗಳಿಗೆ ನಾನು ಸೆಲ್ಯೂಟ್ ಹೊಡೆಯೋಕ್ಕೆ ಇಷ್ಟಪಡ್ತೀನಿ. ಹೆಂಗಂದರೆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡು, ಆ ಕಡೆ ಈ ಕಡೆ ನಾವು ಪೇರೆಂಟ್ಸು ದಿನಾನು ಅಟೆನ್ಷನ್ ಕೊಡೋಕ್ಕಾಗಲ್ಲ. ಸಿಂಗಲ್ ಪೇರೆಂಟ್ಗಳು ಯಾರೇ ಬಂದ್ರೂ ಅವ್ರಿಗೂ ಮಲಗೋ ವ್ಯವಸ್ಥೆ ಮಾಡಿ ಇಟ್ಕೊಂಡು ನೋಡ್ಕೊಂಡು ಮಾಡೋವಂಥದ್ದಿದೆಯಲ್ಲ. ಬಟ್ ಇದು ಎಲ್ಲ ಕಡೆ ಆಗ್ತಿದೆಯಾ? ಎಲ್ಲರಿಗೂ ಆಗುತ್ತಾ? ಮೋರ್ ದೆನ್ ದಟ್, ಈಗೆಲ್ಲರೂ ಪರ್ಸ್ನಲ್ ಅಕೌಂಟ್ಗಳು ಕ್ರಿಯೇಟ್ ಮಾಡಿಕೊಂಡು ಎಲ್ಲ ರೇಸಿಗೆ ಬಿದ್ದುಬಿಟ್ಟಿದ್ದಾರೆ. ತಾಯಂದರು ಅಪ್ಪಂದರು ಎಲ್ಲ ಬ್ಯಾಡ ಅಂದ್ರೆ ಮಕ್ಳಿಗೆ ಅಷ್ಟು ಅವು ಇಷ್ಟಪಟ್ಟು ಮಾಡ್ತಾವೆ, ಕಷ್ಟಪಟ್ಟು ಮಾಡ್ತಾವೆ ವೀಡಿಯೋ ನಮಗೆ ಗೊತ್ತಿಲ್ಲ. ಆ ವೀಡಿಯೋ ಬಂದಾಗ ನಾವು ಲೈಕ್ ಮಾಡ್ತೀವಿ, ಕಮೆಂಟ್ ಮಾಡ್ತೀವಿ.
ಮತ್ತೆ ಕಂಪ್ಯಾರಿಸನ್ಗಳು ಅಲ್ಲೇ ಬರುತ್ತೆ. ನನ್ನ ವಿಡಿಯೋಗೆ ಎಷ್ಟು ಗೊತ್ತಾ ಲೈಕು, ನನಗೆ ಎಷ್ಟು ಗೊತ್ತಾ ಕಮೆಂಟ್ಸು, ಇದೆಲ್ಲ ಹೋಗ್ಬಿಟ್ಟಿದೆ ಅವ್ರ ತಲೆಗೆ. ಇದನ್ನು ಪೇರೆಂಟ್ಸ್ ಕಟ್ ಮಾಡಬೇಕು. ಸೊ ದೇರ್ ಈಸ್ ಎ ವೆರಿ ಬಿಗ್ ಚೇಂಜ್ ದಟ್ ಈಸ್ ನೀಡೆಡ್ ಇನ್ ಪೇರೆಂಟಿಂಗ್. ಆ್ಯಂಡ್ ಶೋ ಮಾಡ್ತೀವಾ, ಅದಕ್ಕೊಂದು ರೂಲು, ಸಿನಿಮಾ ಮಾಡ್ತೀನಿ. ನಾನು ಅದೇ ಹೇಳಿದ್ನಲ್ಲ, ನಾಯಿನರಿಗೆ ಕತೆ ಕೋತಿ ತಂದರೆ ರೂಲ್ಸ್ ಇದೆಯಣ್ಣ, ಮಕ್ಳಿಗೆ ಬೇಡವ ಅಂತ ನಾನು ಹೇಳ್ತಾರೋದು. ಅದು ಬಂದಿದೆ, ಅದು ಸ್ಟ್ರಾಂಗಾಗಿ ಅನುಷ್ಠಾನಕ್ಕೆ ಆಗಬೇಕು ಅನ್ನೋದು ನನ್ನ ಬೇಡಿಕೆ. ಓಕೆ ಅಂದಣ, ಗಂಧದ ಗುಡಿ ಟೈಮಲ್ಲಿ ಭಾಳಷ್ಟು ಟೈಮಲ್ಲಿ ನಿಮ್ಮ ಬಗ್ಗೆ ನಿಮ್ಮ ಹತ್ತಿರದಿಂದ ಅಪ್ಪು ಸರ್ ಬಗ್ಗೆ ಎಲ್ಲ ಮಾತಾಡ್ತೀವಿ, ಬಟ್ ಮಾಸ್ಟರ್ ಆನಂದ್ ಅವರ ನೆನಪು ಅವತ್ತಿನ ನೆನಪು ಅಥವಾ ಇವತ್ತಿಂದು ಆ ಥರದೇನೋ ವಿಚಾರಗಳು ಅಪ್ಪು ಸರ್ ಬಗ್ಗೆ, ಅವಾಗ ನಿಮ್ಮ ನಟನೆ ನೋಡಿ ಮಾತನಾಡಿದ್ದು ನೀವು ಭೇಟಿಯಾಗಿ ವಿಶೇಷ ಸಂದರ್ಭ ನೆನೆಸ್ಕೋಬೋದ? ಸರ್ ಇವಾಗಲೂ ಮಾಸ್ಟರ್ ಆನಂದ್ ಅಂತಂದ್ರು, ಸೊ ಅದೇ ನನ್ನ ಪರ್ಮನೆಂಟ್ ಅದಿದ್ದು. ಸೊ ಮಾಸ್ಟರ್ ಮಂಜುನಾಥ, ಸೊ ನನ್ನ ಅಪ್ಪು ಸರ್ ಸ್ನೇಹ ತುಂಬ ಹಳೆಯದು. ಅಂದರೆ ಅವರು ನಾನು ನಿಮ್ಗೆ ಹೇಳಿದಾಗೆ ಒನ್ ಇಯರ್ ಸೀನಿಯರ್. ಸೊ ಅವ್ರಿಗೆ ಬೆಟ್ಟದ ಹೂವಿಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು, ಅದಕ್ಕೆ ನೆಕ್ಸ್ಟ್ ಇಯರ್ ನನಗೆ ಸ್ವಾಮಿ ಏನು ಮಾಲ್ಗುಡಿ ಡೇಸಿಗೆ ನ್ಯಾಷನಲ್ ಅವಾರ್ಡ್ ಬಂತು. ನನ್ನ ಲಕ್ಗೆ ಒನ್ ಆಫ್ ದ ಇಯರ್ಸ್ ಇಂಟರ್ನ್ಯಾಷನಲ್ ಅವಾರ್ಡ್ ಫಿಲ್ಮ್ ಫೆಸ್ಟಿವಲ್ ಭುವನೇಶ್ವರಲ್ಲಿ ನಡೀತಾ ಇತ್ತು. ಅದರಲ್ಲಿ ನನ್ನ ಸಿನಿಮಾ ಕಾಂಪಿಟೇಷನ್ ಸೆಕ್ಷನ್, ಅಪ್ಪು ಅವ್ರದ್ದು ಬೆಟ್ಟದ ಹೂವು ನಾನ್ ಕಾಂಪಿಟೇಟಿವ್ ಸೆಕ್ಷನ್ನಲ್ಲಿತ್ತು. ಅದರಿಂದ ಬದುಕೊಂಡೆ ನಾನು. ಸೊ ಆ ಸಮಯದಲ್ಲಿ ನಾವಿಬ್ಬರೂ ಒಂದೇ ಸಿಟಿ, ಭುವನೇಶ್ವರ ಒಡಿಸಾ ಅಲ್ಲಿ ಇದ್ದಿದ್ದು. ನಾನು ಬೇರೆ ಹೋಟ್ಲಲ್ಲಿದ್ದೆ, ಅವ್ರಿಗೆ ಹೇಗೋ ಗೊತ್ತಾಗಿ ಇಲ್ಲ ಇಲ್ಲ ನಮ್ಮವರು ಅಂತ ಅವ್ರ ಜೊತೆ ಅವ್ರ ಹೋಟ್ಲಲ್ಲೇ ಇಟ್ಸ್ಕೊಂಡು ನಾವು ಬೇರೆ ಬೇರೆ ರೂಮ್ ಇದ್ದರು ಮಾತಾಡಿ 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 ಜೊತೆಗೆ ಇದ್ದು ಒಂದೇ ರೂಮಲ್ಲೇ ಹೆಚ್ಚು ಕಮ್ಮಿ ಅಲ್ಲೇ ಸೋಫಾ ಅಲ್ಲಿ ಇಲ್ಲಿ ಮಲ್ಕೊಳ್ತಾ ಇದ್ವಿ. ಸೊ ಆಗ ಒಂದು ಏನು 14-15 days ಅವ್ರ ಜೊತೆ ಕಳೆದಿದ್ದು ಯಾವತ್ತೂ ಮರೆಯಲ್ಲ ನಾನು. ತುಂಬಾ ಡೌನ್ ಟು ಅರ್ತ್, ತುಂಬ ಒಳ್ಳೆ ಮನಸ್ಸು. ಇದು ಬರೀ ನಾವು ಇದರಲ್ಲಿ ನೋಡೋವಂಥದ್ದಲ್ಲ, ನಾನು ಪರ್ಸ್ನಲಾಗಿ ಅನುಭವಿಸಿದ್ದು. ಸೊ ಎಷ್ಟು ಒಂದು ದೊಡ್ಡ ಮನಸ್ಸು ಅಂತಂದರೆ, ವಾಪಸ್ ಬಂದಿದ ತಕ್ಷಣ ಫಸ್ಟ್ ಅವ್ರ ಹೋಮ್ ಪ್ರೊಡಕ್ಷನಲ್ಲಿ ರಣರಂಗ ಚಿತ್ರಕ್ಕೆ ನನ್ನನ್ನು ಯಂಗರ್ ಶಿವರಾಜ್ಕುಮಾರ್ ಆಗಿ ಕಾಸ್ಟ್ ಮಾಡಿದ್ರು. ಅಷ್ಟು ದೊಡ್ಡ ಮನಸ್ಸು. ಸೊ ಒಂದು ಏನು ಸ್ಪೆಷಲ್, ಒಂದು ಪ್ರೀತಿ, ಸ್ಪೆಷಲ್ ರಿಲೇಷನ್ನು. ಅವರು ಮನೆಯವ್ರಿಗೆಲ್ಲ ಹೇಳ್ಕೊಂಡಿದ್ದಂತೆ, ನಂಗೆ ಗೊತ್ತಿಲ್ಲ, ಮೊನ್ನೆ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ನೋಡಿದೆ, ಅವರು ಸಿಸ್ಟರ್ಗೆಲ್ಲ ಹೇಳ್ಕೊಂಡಿದ್ದಂತೆ ಇಲ್ಲ ಇಲ್ಲ ನಂಗೆ ತುಂಬ ಫೇವ್ರೇಟ್ ಅಂತ. ನನ್ನ ಬರ್ಡೇಗೂ ಪಾಪ ಒಂದು ವಿಡಿಯೋ ಮಾಡಿ ಕಳಿಸಿದ್ರು. ಅದನ್ನು ಅದಕ್ಕೆ ಅವ್ರ ಪಾಸ್ಟ್ ಟೆನ್ಸಲ್ಲಿ ಹೇಳೋಕ್ಕೆ ಇಷ್ಟನೇ ಇಲ್ಲ. ನಾನು ದೂರನೇ ಇದ್ದೀನಲ್ಲ, ಎಲ್ಲೋ ಆ್ಯಕ್ಟಿಂಗ್ ಮಾಡ್ಕೊಂಡು ಇನ್ನೂ ಇಲ್ಲಿ ಬೇರೆ ಎಲ್ಲೆಲ್ಲಿ ಇನ್ನೇನೇನು ಒಳ್ಳೇದು ಮಾಡ್ತಾಯಿದ್ರೇನೋ ಗೊತ್ತಿಲ್ಲ. ಸೊ ಡೆಫಿನೆಟ್ಲಿ ಒಂದು ಅಟ್ಲೀಸ್ಟ್ ನನ್ನ ವ್ಯೂ ಪಾಯಿಂಟಲ್ಲಿ ಅಂತಲೂ ಒಂದು ಸ್ಪೆಷಲ್ ರಿಲೇಷನ್ಶಿಪ್ ನಂದು ಅವ್ರದ್ದು. ಎಸ್, ಥ್ಯಾಂಕ್ ಯು ಸರ್, ಮಾಸ್ಟರ್ ಸರ್, ಮಾಸ್ಟರ್ ಮಂಜುನಾಥ್ ಸರ್ ಮತ್ತು ಮಾಸ್ಟರ್ ಆನಂದ್ ಸರ್. ಹಿಂಗೆ ಜನಕ್ಕೂ ಹಿಂಗೆ ಕನ್ಫ್ಯೂಸ್ ಆಗಿದೆ. ಅದೇ ಥರ ನನಗೂ, ನಾನೊಬ್ಬ ಜನ ಆಗಲಿ, ಇಬ್ಬರು ಒಂದೇ ಸಿನಿಮಾದಲ್ಲಿ ಮಾಡಬೇಕು, ಅದು ನನ್ನೊಬ್ಬನ ಆಸೆ ಅಲ್ಲ, ಇಡೀ ಕರ್ನಾಟಕದ ಆಸೆ ಆಸಕ್ತಿ. ಮತ್ತು ಇದೇ ರೀತಿ ಅವಾಗ ಸೇರ್ತಾ ಇರಬೇಕು, ನೀವು ಬೇಗ ಅಂದ್ರೆ ಬೇಗ ಡೈರೆಕ್ಷನ್ ಮಾಡಬೇಕು. ಎಂತೆಂಥ ಸಿನಿಮಾ ಟಕ್ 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 ಅಂತ ಮಾಡಿದ್ರು, ಈಗ ಯಾಕೆ ಡೈರೆಕ್ಷನ್ ಮಾಡೋಕೆ ಇಷ್ಟು ಕಷ್ಟಪಡ್ತೀರಿ ಅನ್ನೋದು. ಅಂದರೆ ಕಾಲ ಕೂಡ ಬರೋ ವಿಚಾರ, ಕ್ವಾಲಿಟಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಸರ್. ಈಗ ಯಾವುದೋ ಒಂದು ಯೋಚನೆ ಮಾಡೋಷ್ಟ್ರಲ್ಲಿ ಮೂರು ಅದಕ್ಕಿಂತ ಚೆನ್ನಾಗಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಒಳ್ಳೇದಾಗ್ಲಿ ನಿಮಗೆ. ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು. ಇಬ್ಬರಿಗೂ ಮಕ್ಕಳ ದಿನಾಚರಣೆ ಶುಭಾಶಯ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಇದಿಷ್ಟು ಮಾಸ್ಟರ್ ಮಂಜುನಾಥ್ ಮತ್ತು ಮಾಸ್ಟರ್ ಆನಂದ್ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವರಾಮ ಜೊತೆಗೆ ನಾನು ಶ್ರೀಧರ್ ಶಿವಮೊಗ್ಗ, ನ್ಯೂಸ್ ಫಸ್ಟ್. ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.